ಹಾಯ್ ಎವ್ರಿವನ್, ಎಲ್ಲ SSLC ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಅದೇ ರೀತಿ ಶಾಕಿಂಗ್ ನ್ಯೂಸ್ ಬರ್ತಾ ಇದೆ. ಇಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ವರ್ಷ ಪರೀಕ್ಷೆ ಕೂಡ ಬರೆಯೋಕ್ಕಾಗೋದಿಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಏನೆಲ್ಲ ಕಂಡೀಷನ್ಸ್ ಇದೆ, ಇದು ಹೊಸ ರೂಲ್ಸ್ ಆಗಿರುತ್ತೆ ಬೋರ್ಡ್ದು, ಅದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀವಿ. ಚಾನಲ್ಗೆ ವಿದ್ಯಾರ್ಥಿಗಳು ನೀವು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ಲಾಸ್ಟ್ ವೀಕಿಂದ SSLC ಬೋರ್ಡ್ ಅವರು, ಅಂದರೆ ಇದೇ ಕರ್ನಾಟಕ ಬೋರ್ಡ್ ಅವರು, ಕರ್ನಾಟಕ SSLC ಬೋರ್ಡ್ ಅವರು, ಅಂದರೆ ನಿಮ್ಮದು ಶಾಲಾ ಶಿಕ್ಷಣ ಇಲಾಖೆ ಅಂತ ಹೊಸದಾಗಿ ಬಂದಿದೆಯಲ್ಲ, ಆ ಬೋರ್ಡ್ ಅವರು ಹೊಸದಾಗಿ ನಿಮ್ಮದು ಇಂಟರ್ನಲ್ ಮಾರ್ಕ್ಸ್, ಅಂದರೆ ನಿಮ್ಮದು ಆಂತರಿಕ ಮಾರ್ಕ್ಸನ್ನು ಅಪ್ಲೋಡ್ ಮಾಡೋಕ್ಕೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ನಿಮ್ಮ ಶಾಲಾ ವೈಸು, ನಿಮ್ಮ ಶಾಲಾ ಪ್ರಾಂಶುಪಾಲರಾಗಿದ್ದ ಮೂಲಕ ನಿಮ್ಮ ಇಂಟರ್ನಲ್ ಮಾರ್ಕ್ಸ್, ನಿಮ್ಮ ಆಂತರಿಕ ಅಂಕಗಳನ್ನು ಬೋರ್ಡ್ಗೆ ನಮೂದನೆ ಮಾಡೋಕ್ಕಾಗುತ್ತೆ. ಅಲ್ಲಿ ಏನು ತೊಂದರೆ ಆಗಿದೆ ಅಂದರೆ, ಅಲ್ಲಿ ಒಂದು ಆಪ್ಷನ್ ಜನರೇಟ್ ಮಾಡಿದ್ದಾರೆ, ವಿದ್ಯಾರ್ಥಿ 75% ಅಟೆಂಡೆನ್ಸ್ ತೊಗೊಂಡಿದ್ದಾರಾ ಇಲ್ವಾ ಅಂತ ಒಂದು ಆಪ್ಷನ್ ಇದೆ. ಇನ್ ಕೇಸ್ ಅವರು ಎಸ್ ಕೊಟ್ಟರೆ ನಮ್ಮ ಇಂಟರ್ನಲ್ ಅಂಕ ಬಂದುಬಿಟ್ಟು ಅಪ್ಡೇಟ್ ಆಗುತ್ತೆ. ಇನ್ ಕೇಸ್ ನೋ ಕೊಟ್ಟರೆ ಅಂಥ ವಿದ್ಯಾರ್ಥಿಗಳಿಗೆ ಎಲಿಜಿಬಲ್, ಎಕ್ಸಾಮ್ಗೆ ಎಲಿಜಿಬಲ್ ಏನಂತ ಬರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು 75% ಅಟೆಂಡೆನ್ಸ್ನ ತೊಗೊಂಡಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ 2023 ಮೇನ್ ಎಕ್ಸಾಮ್, ಅದೇ ರೀತಿ ಸಪ್ಲಿಮೆಂಟ್ರಿ ಎಕ್ಸಾಮ್, ಮೇನ್ ಎಕ್ಸಾಮ್ ಅದೇ ರೀತಿ ಸಪ್ಲಿಮೆಂಟ್ರಿ ಎಕ್ಸಾಮ್ನ ಬರೆಯೋದಕ್ಕೆ ಆಗೋದಿಲ್ಲ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ. ಅವರು ಮತ್ತೆ ಶಾಲೆಗೆ ಜಾಯ್ನ್ ಆಗಿ 2024ನೇ ಸಾಲಿನಲ್ಲಿ ನಡೆಯುವ SSLC ಪರೀಕ್ಷೆಯನ್ನು ಕೂಡ ಬರೀಬೇಕಾಗುತ್ತೆ. ಈ ರೀತಿ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಯಾವ ವಿದ್ಯಾರ್ಥಿಗಳು ಅಟೆಂಡೆನ್ಸ್ನ ಸ್ಯಾಟಿಸ್ಫೈ ಮಾಡಿಲ್ಲ 75% ಅಂಥ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ಅವಕಾಶ ಇರುವುದಿಲ್ಲ. ಇದನ್ನು ಈ ರೀತಿ ಅಪ್ಡೇಟ್ನ ಬಿಟ್ಟಿದ್ದಾರೆ. ಆದರೆ ಆಲ್ಮೋಸ್ಟ್ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಎಲ್ಲ ಕಾಲೇಜಸ್ಗಳು, ಎಲ್ಲ ಸ್ಕೂಲ್ಗಳು ಆಲ್ಮೋಸ್ಟ್ ಅಟೆಂಡೆನ್ಸನ್ನು ಕೂಡ ಪ್ರೊವೈಡ್ ಮಾಡ್ತಾರೆ. ಬಟ್ ಈ ರೂಲ್ಸು ಸ್ಟ್ರಿಕ್ಟ್ ಆಗಿರುತ್ತೆ, ಕೆಲವೊಂದು ವಿದ್ಯಾರ್ಥಿಗಳಿಗೆ ಇದು ಮಾರಕ ಆದರೂ ಆಗಬಹುದು. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಶಾಲೆಯನ್ನು ಸಂಪರ್ಕಿಸಿ ಕೇಳಿ, ಆಲ್ರೆಡಿ ಎಲ್ಲ ಅಪ್ಡೇಟ್ ಆಗಿದೆಯಾ ಕರೆಕ್ಟಾಗಿ ಅಂತ. ಇನ್ ಕೇಸ್ ಅಟೆಂಡೆನ್ಸ್ ಸ್ಯಾಟಿಸ್ಫೈ ಆಗಿಲ್ಲ ಅಂದರೆ ಕೆಲವೊಂದು ಖಾಸಗಿ ಶಾಲೆಗಳಲ್ಲಿ ಕೂಡ ಈ ರೀತಿ ಮಾಡಿದ್ದರೂ ಕೂಡ ಮಾಡಬಹುದು. ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್ ಎಂಡ್.